ಬೆಟ್ಟದಷ್ಟು ಆಸೆ ಇಟ್ಟುಕೊಂಡು ಏಸು ಜೀವನ ಸಾಗಿಸುತ್ತಿರುವ ಧರ್ಮ ಇಂದು ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ. ಅಂದ ಮೇಲೆ ನಿನ್ನ ಮನೆತನ ಸರ್ವನಾಶ. ನಿನ್ನ ಪರಳಿಗೆ ಬರುವುದು ಈ ಯಮಪಾಶ. ನಾನು ಹಾಕಿದ ಟಾರ್ಗೆಟ್ ಸಕ್ಸಸ್. ಆ ರಣವಿಕ್ರಮ ಜೈಲಿನಿಂದ ಬರುವುದರೊಳಗಾಗಿ ಅವನ ಜಮೀನಿನಲ್ಲಿ ಫ್ಯಾಕ್ಟರಿ ಕಟ್ಟಲೇಬೇಕು. ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಅದಷ್ಟು ಬೇಗ ಕಾರ್ಯ ಮುಗಿಸಲೇಬೇಕು. ಮುಗಿಸಬೇಕಂತ ಮನಸ್ಸಿನಾಗಿಟ್ಟುಕೊಂಡ ನಿಂತ್ರೆ ಹ್ಯಾಂಗ್ರಿ ಸಾವುಕಾರ? ಮೊದಲ ಆಯ ತೆಗೆದ ಪಾಯ ಹಾಕ್ಬೇಕ್ರಿ ಆ ಬಡ ಬಿಕಾರಿ ನನ್ನ ಮಕ್ಕಳಿಗೆ. ಪಾಯ ತೆಗಿತೀನಂತ ಬರೀ ಬಾಯಿ ಮಾತನಾಗ ಹೇಳಿದ್ರಿ ಹಂಗ್ರಿ ಅಪ್ಪ. ತಡ್ರಿ ಮೊದಲು ಪೂಜೆ ಮಾಡ್ತೇನೆ. ಯಪ್ಪ ಸೌಕಾರ, ಗುದ್ಲಿಯಿಂದ 2 ಪೆಟ್ ಹಾಕ್ರಿ. ಆಯ್ತು ತಿರ್ಸೆಟ್ಟಿ, ನಿನ್ನಿಷ್ಟದಂತೆ ಆಗಲಿ. ನಿನ್ನ ಗುದ್ದಲಿ ಪೂಜೆಯನ್ನು ಇದೇನು ನಿಮ್ಮಪ್ಪ ಗಳಿಸಿಟ್ಟ ಆಸ್ತಿ ಎಂದು ತಿಳಿದುಕೊಂಡಿಯಾ ಮಗನೇ? ಇದು ನನ್ನ ಸ್ವಂತ ಆಸ್ತಿ. ಎಂದು ನಿನ್ನ ತಂದೆ ತಾಯಿ ಸತ್ತು ಹೋದರು ಅಂದ ನಿನ್ನ ಆಸ್ತಿಯಲ್ಲ ಈ ಗೌಡನ ಸ್ವಾರ್ಥ. ಅದು ನನಗೆ ಗೊತ್ತು ನಂಜೇಗೌಡ. ನನ್ನ ಆಸ್ತಿಯಲ್ಲ ನಿನ್ನ ಸ್ವತ್ತಾಗಬೇಕಾದರೆ ನಿನ್ನ ಹೆತ್ತ ತಾಯಿ ನನ್ನ ತಂದೆಗೆ ಸೆರಗು ಹಾಸಿರಬೇಕು. ಅದಕ್ಕೆ ನನ್ನ ಆಸ್ತಿಯಲ್ಲ ನಿನ್ನ ಸ್ವತ್ತಾಗಿದೆ. ನನ್ನ ತಾಯಿಗೆ ಚಾರಣಿ ಎಂದು ಹೊಗಳಿದೇನೋ ಭೋಳಿ ಮಗನೇ. ಈ ಗೌಡನ ಹೆಸರು ಕೇಳಿ ಕಡೆಗಡೆ ನಡಗುತ್ತಿರುವಾಗ ನೀನ್ಯಾವನೇ ನರಪಿಳ್ಳ ನಿನ್ನಂತ ಕೆಟ್ಟ ಕುಣ್ಣಿಯನ್ನು ಸೋತ್ತು ಹಾಕುವ ನನ್ನ ಬಂಧು ನಾಯಕನ ಮಗನೇ ನಂಜೇಗೌಡ. 10 ವರ್ಷಗಳ ಹಿಂದಿನ ಸೇಡಲೆ ಮಗನ ಸೇಡು, ನನ್ನ ಹೆತ್ತ ತಂದೆ ತಾಯಿಯರ ಸೇಡು, ನನಗೆ ಜನ್ಮ ಕೊಟ್ಟ ಜನ್ಮದಾತರ ರಕ್ತದ ಸೇಡು. ಸೇಡಿಗೆ ಸೇಡೆಂಬ ಮಿಡಿನಾಗರ ಹೆಡೆ ಎತ್ತಿ ಪಾತ್ಕರಸಿ ಒಂದರಂತೆ ನಿಮ್ಮಂತ ಸೊಕ್ಕಿನ ಕೆಟ್ಟ ಕುಣ್ಣಿಗಳನ್ನು ತಿಂದು ತೆಗೆದರು ನನ್ನ ಧೈರ್ಯ ಆರುವಂತಿಲ್ಲ ಮಗನೇ. ಲೇ ಭಂಡಗೌಡ, ನೀನೊಬ್ಬನೇ ಶೂರನೆಂದು ನನಗೆ ಶೌರ್ಯತನ ತೋರಿಸಿ ನಿನ್ನ ಬಂದೂಕು ಎತ್ತಿದರೆ
ನಿನ್ನ ಬಂದೂಕಿಗೆ ಹೆದರಿ ಹಿಂದಕ್ಕೆ ಸರಿದು ಸಲಾಂ ಹೊಡೆಯುತ್ತಾನೆಂದು ತಿಳಿದುಕೊಂಡೇನಲೇ ದುರಾತ್ಮ. ನಿಮ್ಮಂತ ದುರಾತ್ಮರಿಗೆ ಸ್ವತಃ ಯುದ್ಧ ಮಾಡುವ ಗಂಡದ ಗಂಡುಗಳಿಕನ ಈ ರಣವಿಕ್ರಮ. ಗಂಡುಗಲಿ ಎಂದು ಗರಿ ಬಿಚ್ಚಿ ಹಾರಾಡಬಾರದೆ ಗಂಡು. ನಿಮ್ಮಂತ ಬಾಂಧವ ರುಂಡ ಮುಂಡಗಳನ್ನು ಚಂಡಾಡಿ ಇದೇ ಪಿಸ್ತೂಲಿನಿಂದ ನಿನ್ನನ್ನು ಸೊಟ್ಟು ಹೋಗದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಲೇ ರೌಡಿ ರಾಜ, ನಿನ್ನ ಆಸ್ತಿ ಎಲ್ಲ ನಮ್ಮ ಗೌಡನ ಹೆಸರಿಗೆ ಇದ್ದ ಮ್ಯಾಲ ನೀನ್ನ ಅಂತ ಉಸುರು ಹಾಕಿದ್ರು ಬರುದಿಲ್ಲ ತಮ್ಮ. ಸೋಮನ ಹೊರಟು ಹೋಗಲು ಬಂದಿಲ್ಲಲೇ ಶಕ್ತಿ. ಕಂಡವರ ಆಸ್ತಿಗೆ ಕೈ ಹಾಕಿ ನಾವೇ ಕದಿಮರೆಂದು ಕಾಲು ಕೆದರಿ ನಿಂತಿರುವ ನಿಮ್ಮಂತ ಸೊಕ್ಕಿನ ಕುಣ್ಣಿಗಳನ್ನು ಯಮ ದರ್ಶನಕ್ಕೆ ಕಳುಹಿಸಲು ಬಂದಿದ್ದಾನೆ ಈ ರೊಚ್ಚಿಗೆದ್ದ ರಣವಿಕ್ರಮ. ಯಮ ದರ್ಶನಕ್ಕೆ ಕಳಿಸಿಕೊಡ್ತೇನೆಂದು ಎದೆ ಒಪ್ಪಿಸಿ ಅರ್ಥವಿಲ್ಲದ ವ್ಯರ್ಥ ಮಾತನಾಡಿದರೆ ಇದೇ ನನ್ನ ಲಾಂಗಿನಿಂದ ನಿನ್ನನ್ನು ಮರ್ದನ ಮಾಡಬೇಕಾಗುತ್ತದೆ ಮಗನ. ಎಚ್ಚರ. ಲೇ ಮಾರಿಗುಡಿ, ನನಗೆ ಎಚ್ಚರ ಹೇಳುವ ಹುಚ್ಚ ಮಾರಿಗುಡಿ. ಈ ದೇಹದಿಂದ ನನ್ನ ಪ್ರಾಣ ಪಕ್ಷಿ ಹಾರಿ ಹೋದರೂ ಚಿಂತೆ ಇಲ್ಲ ಮಗನೇ. ಆದರೆ ನನ್ನ ಸೇಡೆಂಬ ಹಠವನ್ನು ಮಾತ್ರ ನಾನು ಮರೆಯಲಾರೆ. ಇದೇ ಲಾಂಗಿನಿಂದ ನಿಮ್ಮೆಲ್ಲರನ್ನು ಕತ್ತರಿಸಿ ಹಾಕುವೆ ಈ ನಿಮ್ಮ ಹೊಲಸು ದೇಹವನ್ನು. ಲೇ ರಣವಿಕ್ರಮ, ನೆತ್ತಿಯ ಮೇಲೆ ಚೊಚ್ಚಲು ಬಂದರೆ ಈ ಘಟ ಸ್ವಲ್ಪ ನಿಮ್ಮನ್ನು ಕಚ್ಚದೆ ಬಿಡಲಾರೆ ಚೋಚೆ. ನನಗೆ ಜೋಕೆ ಎಂದು ಹೇಳುವ ಜೋಕರ್ ನನ್ನ ಮಗನೇ. ನಿನ್ನಂತ ಘಟ ಸರ್ಪದ ಘಟ ಉರುಳಬೇಕಾದರೆ ನಾನು ಗರುಡನಂತ ಗರ ಬಿಚ್ಚಿ ಕುಕ್ಕಿ ಹಾಕಿ ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ. ಹೇ ವಿಕ್ರಮ, ಗರ ಬಿಚ್ಚಿ ಗರುಡನೊಂದು ಗರ ಬಿಚ್ಚಿ ಕೊಕ್ಕಲು ಬಂದರೆ ರೊಚ್ಚಿಗೆದ್ದ ರಾವಣನಾಗಿ ಜಟಾಯು ಪಕ್ಷಿಯನ್ನು ಕತ್ತರಿಸಿದರೆ ಕೊಳಚಿ ಬೀಳುವುದು ಮಗನ ಈ ನಿನ್ನ ದೇಹ. ನಂಜೇಗೌಡ, ರೊಚ್ಚಿಗೆದ್ದು ಮಚ್ಚು ಹಿಡಿದು ರಾವಣ ನೀನಾದರೆ ರಾಮನಾಗಿ ನಾನು ಬಂದು ನಿನ್ನನ್ನು ಮರ್ದನ ಮಾಡಬೇಕಾಗುತ್ತದೆ ಮಗನೇ. ನೀನು ಬಲು ಎಚ್ಚರ. ಲೇ ವಿಕ್ರಮ, ಹುಲಿ 4 ಹೆಜ್ಜೆ ಹಿಂದೆ ಇರ್ತು ಅಂದ್ರೆ ನಿನಗೆ ಹೆದರಲ್ಲ. ಪೇಟೇಶ್ವರ, ನೀನು ರಾಮನಾಗಿ ಮರ್ದನ ಮಾಡಲು ಬಂದರೆ ನಾನು ರಾಕ್ಷಸನಾಗಿ ನಿನ್ನ ಹಸಿ ರಕ್ತ ಕುಡಿಬೇಕಾಗುತ್ತದೆ ಮಗನ. ಎಚ್ಚರ, ನೀನು ಎಚ್ಚರ. ಏ ತಮ್ಮ, ತೋರಿಸಬೇಡಲೇ ನಿನ್ನ ಪವಾಡ. ನೀ ಸತ್ರ ನಿನ್ನ ಕೇಳಲೇ ತಮ್ಮ. ಯಾಕೆ ಮಾಡ್ತೀನಿ ನಮ್ ಜೋರ ತಕರಾರು? ಅರ್ಥವಿಲ್ಲದ ವ್ಯರ್ಥ ಮಾತನಾಡುವ ಶಕ್ತಿ. ಶ್ರೀಮಂತರು ಸಿಪ್ಪೆ ಉಗಿದು ಮೂಳೆಯ ತಿಂದು ಗಾಳಿಯ ಮಾತು ಕೇಳಿ ಬಗುಳುವ ನಾಯಿಲೆ ನೀನು.
ನಿನಗೇನು ತಿಳಿಬೇಕಲೇ ನನ್ನ ಮಾತಿನ ಅರ್ಥ? ವ್ಯರ್ಥ ಮಾತನಾಡದೆ ಇಲ್ಲಿಂದ ಕಾಲು ಕಿತ್ತರೆ ಸರಿ ಮಗನೇ, ಇಲ್ಲದಿದ್ದರೆ ಮರಿಸುವ ಮಕ್ಕಳೇ ನಿಮ್ಮ ರಕ್ತದ ಕಾಲವೇ. ಈ ಹುಡುಗ ಬಾಳ್ ಬಿರುಸಿದ್ದಂಗ ಕಾಣ್ತಾನ್ರಿ ಅಪ್ಪ. ಸುಮ್ಮನ ಮನಿಗೆ ಹೋಗೋಣ ನೋಡ್ರಿ ಗಪ್ಪ, ಇಲ್ಲಾಂದ್ರೆ ಮಾಡ್ತಾನ್ರಿ ನಮ್ಮನ ಹಾಪ. ಈ ವಿಷಸರ್ಪದ ಬಾಲ ತುಳಿಯಬಾರದಿತ್ತು ಬೋಳಿ ಮಗನೇ ವಿಕ್ರಿಯ. ಈ ಸೇರಿಗಾಗಿ ಒಂದಲ್ಲ ಒಂದು ದಿನ ಕಚ್ಚದ ಬಿಡುವುದಿಲ್ಲ ವಿಷಸರ್ಪ. ಬರ್ತೇನೆ ಮಗನ, ಬರ್ತೇನೆ. ಲೇ ಸತ್ತಿ, ನಡಿ ಹೋಗೋಣ. ಗೌಡ ಹೋಗು, ನಿನಗೇನು ತಿಳಿಯಬೇಕು ಈ ರಣವಿಕ್ರಮನ ಸೇಡಿನಾಟ? ನನ್ನಂತ ಶೂರನಿಗೆ ನೀ ಮೋಸದ ಬಲೆ ಬೀಸಿದ ಸೇಡಿಗಾಗಿ ನಾಳೆ ನಿಮ್ಮೆಲ್ಲ